ಯೇಸುವೇ ಸ್ವಾಮಿ ಮೂರು ಕಾಲಗಳು ಕಾರಣ ಕೇಳೆನು ನಾಳೆಯ ಬೇಡೆನು ಕಾರಣ ಕೇಳೆನು ನಾಳೆಯ ಬೇಡೆನು ನಿನ್ನನು ಬಿಟ್ಟರೆ ಬೇರೇನು ಬೇಡವು ಸ್ವಾಮಿ ಶ್ರೀನಿವಾಸ ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ನಾರಾಯಣಾಯ ನಲಿನಾಯತಲೋಚನಾಯ ನಾಮಾವಶೇಷತಮಃ ಬಲಿವೈಭವಾಯ ನಾನಾಚರಾಚರವಿದಾಯಕ ಜನ್ಮದೇಶಾಯ ನಾಭೇ ಪುಟಾಯ ಪುರುಷಾಯ ನಮಃ ಪರಸ್ವೈ ನಾರಾಯಣಾಯ ನಮಃ. ಆತ್ಮೀಯರೇ, ನಾವು ಇವತ್ತಿನ ದಿವಸ ಮೈಸೂರು ಜಿಲ್ಲೆಯ ತಲಕಾಡಿಗೆ ಬಂದಿದ್ದೇವೆ. ತುಂಬ ವಿಶೇಷವಾದಂತಹ ಕೀರ್ತಿನಾರಾಯಣನ ದರ್ಶನವನ್ನು ಮಾಡ್ತಾ ಇದ್ದೇವೆ. ಇದು ಕೀರ್ತಿನಾರಾಯಣನ ಸನ್ನಿಧಾನ, ಕೀರ್ತಿನಾರಾಯಣನ ದೇವಸ್ಥಾನ. ನಾರಾಯಣನ ಕೀರ್ತಿ ಪ್ರಪಂಚದಾದ್ಯಂತ ಇರತಕ್ಕಂಥದ್ದು ನಾರಾಯಣನಿಂದ. ಈ ನಾರಾಯಣ ದೇವರ ದರ್ಶನವನ್ನು ಮಾಡುವುದರಿಂದ ನಮ್ಮ ಕಷ್ಟಕಾರ್ಪಣ್ಯಗಳೆಲ್ಲ ದೂರವಾಗ್ತದೆ. ವೈದ್ಯನಾಥೇಶ್ವರನ ದರ್ಶನವನ್ನು ಮಾಡಿದ್ದೀರಿ, ನಾರಾಯಣನ ದರ್ಶನವನ್ನು ಮಾಡಬೇಕಲ್ವೇ? ವೈದ್ಯೋ ನಾರಾಯಣೋ ಹರಿಹಿ, ಹರಿಯೇ ನಾರಾಯಣನ ಆಗಿರತಕ್ಕಂಥವನು, ನಾರಾಯಣನೇ ಹರಿ ಆಗಿರತಕ್ಕಂಥವನು. ಮೊದಲು ನಾರಾಯಣ, ಆಮೇಲೆ ಹರಿ. ಹರಿ ಅಂದರೆ ಶ್ರೀಕೃಷ್ಣ ಪರಮಾತ್ಮ. ವೈದ್ಯೋ ನಾರಾಯಣೋ ಹರಿಹಿ, ವೈದ್ಯನಾಗಿದ್ದಾನೆ ನಾರಾಯಣ. ಯಾವ ಮೂಲಕವಾಗಿ? ಧನ್ವಂತರಿ, ಕೇಳಿರಬಹುದು ಹೆಸರನ್ನು, ಅಮೃತ ಕಲಶವನ್ನು, ಅರ್ಥಾತ್ ವಿಶೇಷವಾದಂತಹ ಅಮೃತ ಪಾತ್ರೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಸಮುದ್ರದಿಂದ ಮೇಲೆ ಬಂದಿರತಕ್ಕಂಥವನು ಧನ್ವಂತರಿ ನಾರಾಯಣ. ರೋಗಗಳನ್ನೆಲ್ಲ ಶಮನ ಮಾಡುವವನು, ರೋಗಗಳನ್ನು ನಾಶ ಮಾಡುವವನು,